ರಚ್ಚಾಣದ ಸಿದ್ಧಲಿಂಗೇಶ್ವರರ ಮುಗುಳ್ಕೊಡದ ಶ್ರೀ ಯಲ್ಲಾಲಿಂಗೇಶ್ವರರ ಜಿಡಿಗಿಯೇ ಶ್ರೀ ಸಿದ್ಧರಾಮೇಶ್ವರರ ಈ ತ್ರಿಮೂರ್ತಿಯೇ ಘನಾಶ್ರ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲದಲ್ಲಿ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತ ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸು ಸಲ್ಲಿಸುವಂಥ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುನ್ಬಾಳ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಮನದಲ್ಲಿದ್ದಂಥ ಭಕ್ತಿಗೆ ಶರಣೋಶರಣಾರ್ಥಿ ಇವತ್ತಿನ ಮಹಾಮಠದ ವಿಷಯ ಜೀವನ ಜೀವನ ಇವತ್ತಿನ ವಿಷಯ ಜೀವನ ಅನ್ಮೋಲ್ ಅಂತ ಇತ್ತಿನ ವಿಷಯ ಶರಣರು ಸಂತರು ಪಿರ್ ಪೈಗಂಬರು ಹರಗುರು ಚರಮೂರ್ತಿ ವೇದ ಶಾಸ್ತ್ರ ಪುರಾಣ ಬೈಬಲ್ ಪುರಾಣ ಸಾರಿ ಸಾರಿ ಹೇಳ್ತಿಗಿ ಹೇ ಮಾನವ ಎಚ್ಚರಾಗು ಎಚ್ಚರಾಗಂತ ಹರಗುರು ಚರಮೂರ್ತಿ ಪದೇ ಪದೇ ಹೇಳ್ತಾರಂತೆ ಯಾವಾಗಲೂ ಸದಾಭರಿತ ಈ ಮಹಾಮಂಟಪ ಹೇಳ್ತಿಗಿ ಹೇ ಮಾನವ ಎಚ್ಚರಾಗು ಇವತ್ತಿನ ಮಹಾಮಠದ ವಿಷಯ ಜೀವನ ಅಲ್ಮೂಲಪ್ಪ ಸುಗಂಧವಾದ ಜನ್ಮ ಸುಂದರವಾದ ಜನ್ಮ ಅನಂತ ಪ್ರಂಪಾರ ಮಹಾಂತ ಸಾಕ್ಷಾತ್ ಪ್ರಭ್ರಮ ಪರಮಾತ್ಮ ಜ್ಯೋತಿ ಸ್ವರೂಪ ನಮ್ಮ ಜನ್ಮ ಸಿಕ್ಕಿ ನಾವು ಎಲ್ಲ ಭಾಗ್ಯವಶಾಲಿದ್ದೇವೆ ನಾವು ಪುಣ್ಯಾತ್ಮ ಇದ್ದೇವೆ ನಾವು ಅನಂತ ಜನ್ಮದ ಸುಖ ಭೋಗಿಸುತ್ತೇವೆ ಈ ಜಗಳು ಈ ಭೂಗೊಳಗೆ ಇಕ್ಕಡ ಹೆಂಗೂ ಅದ ಈ ಜನ್ಮ ಸಿಕ್ಕ್ಯಾದ ಬಹಳ ಸಮರ್ಥ ಜೀವನದ ಇದು ಹಜಾರ್ ಲಕ್ಷ ಶಿವನ ಜನ್ಮದೊಳಗೆ ಆ ಕೆಲಸ ಮಾಡಿದಾಗಿಲ್ಲ ಆ ಕೆಲಸ ಇದೊಂದು ಜನ್ಮದ ಮಾಡೋದದ ಲಕ್ಷ ಅನಂತ ಯೋನಿಗಳ ತಿರುಗಿ ನಾವು ಜೀವನದ ಕೆಲಸ ಮಾಡಿದೇವಿ ಆ ಕೆಲಸ ಆಗಿಲ್ಲ ಮಾಡೋದಾಗಿಲ್ಲ ಬಟ್ ಇದೊಂದು ಜನ್ಮ ಅದ ಈ ಜನ್ಮದ ಲಕ್ಷ ಚೌರ್ಯದ ಕೆಲಸ ಆಗಿಲ್ಲ ಆ ಕೆಲಸ ಇದ್ರ ಸಿದ್ಧಾಗ ಅಂತ ಸಮಯ ಅದ ಈ ಸಮಯ ನಾವು ಯಾವಾಗ ಕ್ಯಾಚ್ ಮಾಡ್ತೇವೋ ಇದಕ್ಕೆ ನಾವು ಯಾವಾಗ ನಾವು ಪಡ್ಕೋತೇವೋ ಯಾವಾಗ ಒಂದು ಜೀವನ ಅನಂತ ಇದು ಜೀವನದ ಆದ್ರೆ ಈ ಜೀವನಕ್ಕೆ ನಾವು ಸುಗಂಧ ಸುಂದರ ಮಾಡ್ಬೇಕಾದ್ರೆ ನಮ್ಮ ನಮಗೆಲ್ಲ ಬಹಳಷ್ಟದ ಹ್ಯಾಂಗ ಅಂತ ಕೇಳಿದ್ರೆ ನನ್ನ ಮನೆ ನನ್ನ ಜಾತಿ ನನ್ನ ಗೋತ್ರ ಶಾಣ್ಯ ಹುಚ್ಚು ಕೈ ಗರಿಬು ಕರುಗು ಕೆಂಚುಗು ಊಚು ನೀಚು ಸಂಪತ್ತು ಅಷ್ಟೈಶ್ವರ್ಯ ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಬೆಲೆ ಮಹತ್ವ ಇವೆಲ್ಲ ನಿಮಿತ್ಯ ಮಾತು ಅಜ್ಞಾನ ಮಾತು ಅದರ ಮಾತು ಜೀವನದೊಳಗೆ ಇದೊಂದು ಇಷ್ಟಪೇ ಇಲ್ಲ ಒಂದು ಒಂದು ಭಾಳ ಸಣ್ಣ ಮಾತಿದು ನಾ ಜೀವನದಾಗ ಇದು ಎಲ್ಲೂ ಕಳೆದು ಹೋಗ್ಬಾರ್ದು ಯಾವನು ಕಳೆದು ಹೋಗ್ಬಾರ್ದು ಈ ಮಾತಿನೊಳಗೆ ಸುಖನೂ ನಂದಿಲ್ಲ ದುಃಖನೂ ನಂದಿಲ್ಲ ಆ ಕಾಲವೂ ನಂದಿಲ್ಲ ಸುಖಾಮಿ ನಂದಿಲ್ಲ ಅಜ್ಞಾನಿನ ಇಲ್ಲ ಸುಜ್ಞಾನನ ಇಲ್ಲ ಈ ಜೀವನದೊಳೆಲ್ಲ ಈ ಒಂದು ಗುರಿಗಳವ ಆರ ವ್ಯಕ್ತಿ ಅಂತಾನ ನೀ ಭಾಳ 30 ಮಾರ್ಕ್ ಇದ್ದಿ ನೀ 32 ಮಾರ್ಕ್ ಇದ್ದಿ ನೀ ಈ ಮಾರ್ಕ್ ಇದ್ದೀನಿ ಆ ಮಾರ್ಕ್ ಇದ್ದೀನಿ 3 ಮಾರ್ಕ್ ಇದ್ದಿ 6 ಮಾರ್ಕ್ ಇದ್ದಿ 26 ಮಾರ್ಕ್ ಇದ್ದಿ ಇವೆಲ್ಲ ಹೇಳೋ ಮಾತು ಅಷ್ಟೇ ನಾವು ಯಾವ ಮಾರ್ಕ್ನು ಇಲ್ಲ ಎಲ್ಲ ಮಾರ್ಕ್ನು ಯಾರೋ ಅಂದಿನ ಕೇಳ್ತಾರೆ ಇಟ್ಕೊಂಡಿದ್ದ 32 ಮಾರ್ಕ್ ಆಗ್ಬೇಕು 36 ಮಾರ್ಕ್ ಆಗ್ಬೇಕು ಇವೆಲ್ಲ ಹೇಳೋ ಮಾತು ಅಷ್ಟೇ ಶಾಣೆ ಹುಚ್ಚು ಕೈ ಬಗರಿಗೂ ಇವೆಲ್ಲ ಹೇಳೋ ಮಾತವ ಇದ್ರೆ ಮುಳುಗಬೇಡ ಇದ್ರೆ ನಾವು ಮುಳುಗಿನ ಜೀವನ ನಾವು ಒಂದು ನಯನೇ ಪಾಸ್ ಆಗಲಿವಿ ಈ ಅನುಮೂಲ ಜೀವನ ತಿಳ್ಕೊಂಡ್ ತಾಕತ್ತೆ ಆಗಲ್ಲ ನಾ ಶಾಣೆ ನೀ ಶಾಣೆ ನೀ ಕೈ ನಾ ಕೈ ನನ್ನ ಊರು ನಿನ್ನ ಊರು ನಾ ಸೀಟಿ ನೀ ಇವೆಲ್ಲ ಬಹಳಷ್ಟು ಬಗೆ ಬಗೆ ಬಗ್ಗೆ ಕ್ರಿಯೆಗಳು ಅನಂತ ಕ್ರಿಯೆ ಅವ ಈ ಅನಂತ ಕ್ರಿಯೆದೊಳಗೆ ಮುಳುಗಬೇಡಪ್ಪ ಜೀವನದ ನಿನ್ನಿತ್ತು ನೋಡು ಯಾವ ಈ ಭೋಗದೊಳಗೆ ಸ್ವಸ್ಥ ಇರ್ತಾನೋ ಭಗವಂತ ಸೇವಾ ಮಾಡ್ತಾನ ಯಾವ ಈ ಲೋಕದೊಳಗೆ ಮಸ್ತ್ ಇರ್ತಾನೋ ಜೀವನದೊಳಗೆ ಸ್ವಲ್ಪ 4 ಮಂದಿ ಒಳಗೆ ಇರ್ತಾನ ಯಾವ ಒಂದು ತಂದ್ರತಾ ಪರಮಾತ್ಮ ನೋಡ್ತಾನೋ ಜಗದಾಗ ಸ್ವಲ್ಪ ಇರ್ತದ ಒಂದು ಈ ಭೋಗದೊಳಗೆ ನಮ್ ಯಾರನ್ನೂ ಖರ ಮಾಡಿರಲಿಲ್ಲ ನಮಗೆ ಯಾರನ್ನೂ ಹಾಳು ಮಾಡಿರಲಿಲ್ಲ ನಮಗೆ ಯಾರೂ ಯಾರು ಮಾಡಿರಲಿಲ್ಲ ಅವ ಮಾಡೋ ಅವ ದಾತ ಅದಾನ ಅವ ಚಲೋ ಮಾಡೋ ಆಹ್ವಾನ ಖರ ಮಾಡೋ ಆಹ್ವಾನ ಎಲ್ಲ ಮಾಡೋ ಆಹ್ವಾನ ಅವನಿಗೆ ಬಿಟ್ಟು ಜಗದಾಗ ಯಾರಿಲ್ಲ ನಮ್ಮ ಜೀವನದಾಗ ಯಾವನು ಅವ್ರ ಮ್ಯಾಲೆ ಒಂದು ವಿಶ್ವಾಸಕ್ಕೆ ಕೆಲಸ ಮಾಡ್ತೀವೋ ಅದು ಬಹಳ ಗಂಭೀರತ ಮಾತು
ಅರ್ಥಾತ ಯಾರಿಗೆ ಏನು ಮಾಡಿ ಯಾರು ಮಾಡಿದ್ರು, ಯಾರ ಕಿಮ್ಮತ್ ಕಳೆದು ಯಾರ್ಯಾರು ಮಾಡಿದ್ರು, ಯಾರ ಕಿಮ್ಮತ್ ಕಳೆದ್ರು ಯಾರು ಕಳೀತು, ಕಳೆದೇನು ಇಲ್ಲ, ಯಾರ ಇಜ್ಜತ್ ಕಳೆದವ ಇಲ್ಲ, ಯೇಸುಕ್ರಿಸ್ತಕ್ಕೆ ಹೊಡೆದಾಗದು ಅದರ ಹೊಡೆದೇ ಹೆಸರು ಮುಡ್ತಾನು ಉಳಿದಿಲ್ಲ, ಭಾಳ ಮೇಲೆ ಬೆಳೀತು. ಬಹಳಷ್ಟು ಬಹಳಷ್ಟು ಮಂದಿ ನೋಡ್ರಿ ನೀವು ಜೀವತ್ತಿನ ಜಗದಾಗ ಈ ಭೂಮಂಡಲ ಹರಗರು ಚರಮೂರ್ತಿ ಬಹಳಷ್ಟು ಮಂದಿಗೆ ಬಹಳಷ್ಟು ಇಷ್ಟಪಟ್ಟು ಹೊಡೆದ್ರು ಹೊಡೆದಾಗದ್ರು, ಬಟ್ ಯಾರು ಸತ್ತವೇನು ಸತ್ತಿಲ್ಲ. ಅವ್ರ ಜೀವನದೊಳಗೆ ಸರಿನ ಮರೆಯ ಬಳಿಕಂದ್ರೆ ಅವ್ರ ಹೆಸರು ಅಮರದಲ್ಲ, ನಮ್ಗೆ ಹಾಳು ಮಾಡ್ರೆ ಯಾರವ್ರಿ. ಹಾ, ನಾಲ್ಕು ಮಂದಿ ನಾ ಕಿಮ್ಮತ್ ಕೀರ್ತಿ ಭಾಳ ಆಗೈತು, ನಮ್ಗೆ ಭಾಳ ಮಂದಿ ಅಂಜಿಕೆ ಇತ್ತು, ನಮ್ಮ ರೊಕ್ಕ ರೂಪಾಯಿ ಭಾಳ ಹೆಚ್ಚಾಗಿ ನಮಗೆ ನಾಲ್ಕು ಮಂದಿ ಪೊಲೀಸರು ಕೈಲಾಕಿ ಉಳಿದವು, ಹಿಂದೆ ಬಾಡಿಗಳು ಮುಂದೆ ಬಾಡಿಗಳು ಇದ್ದು ಬಿ, ಆದ್ರೆ ಎಂದಿನ ಸಹಿತವು ಸಹಿತಿಲ್ಲಪ್ಪ, ಎಂದು ಸಹಿತವು ಸಹಿತಿ ಜೀವನದೊಳಗೆ. ನೀನು ನಾಲ್ಕು ಮಂದಿ ಕೈದ್ರು ಇರಲಿ, ಹಜಾರ ಮಂದಿ ಕೈದ್ರು ಇರಲಿ, ಪೂರ ಊರು ಮಂದಿ ಕೈದ್ರು ಆಗಲಿ, ಹೆಣ್ಣು ಮಕ್ಕಳು ಹೆಣ್ಣು ಸುತ್ತಮುತ್ತ ಕುಂತ್ರು ಇರಲಿ, ಇವೆಲ್ಲ ಅಗೇನ್ ಮಾತವ. ಕೈದು ಸಹಿತ ಯಾವ್ರ ಕೈದ್ರಿಡ್ತಾನ ಕೈದ್ರು ಸಹಿತ ಇವೆಲ್ಲ ಸುಳ್ಳು ಮಾತವ. ತನಗಂತ ತಿಳ್ಕೊ, ಯಾವಾಗ ನಮಗೆ ನಾವು ತಿಳ್ಕೊತೇವೋ ಬ್ರಹ್ಮಜ್ಞಾನ ನಮಗೆ ಯಾವಾಗ ಪ್ರಾಪ್ತಿ ಆಯ್ತದೋ ಇಸ್ವದ ಇದ್ದಂತ ತೇಜೋಬಲ ತೇಜಶಕ್ತಿ ನಮ್ಮ ಜೀವನದಾಗ ಪ್ರಾಪ್ತಿ ಆಯ್ತದ, ಅನುಕೂಲ ಆಯ್ತದ. ಯಾವಾಗ ನಮ್ಮ ಅಜ್ಞಾನ ಹೋಯ್ತೋ ಜೀವನ ನಾ ಏನು, ನಾ ಏನಂತೆ, ಜಗ ಏನು, ಜಗದ ಸಂಬಂಧ ಏನು, ನಾ ಯಾಕೆ ಬಂದೆ ಜಗಕ್ಕೆ, ಜಗದಾಗ ಏನು ಸಂಬಂಧ ಅದ, ಇವಿಲ್ಲ. ಹೊಲ ಬೆಳೀತು, ಹೊಲ ಹೋಯ್ತು, ಹೊಲ ಬೆಳೀತು, ಮಗ ಮದಿ ಮಾಡ್ಕೊಂಡ, ಮಕ್ಕಳು ಹುಡ್ತು, ಹೆಂಡತಿ ಹೋದಳು, ಗಂಡಸು ಬಂದ, ಇವೆಲ್ಲ ಇವು ಸುಮ್ಮನೆ ನಾವು ನಾಟಕ. ಇದು ನನ್ನ ಜೀವನ ಇದು ಅಲ್ಲ, ನನ್ನ ಪಾಠ ಇದು ಅಲ್ಲ, ನನ್ನ ನೋಡ್ರಪ್ಪ ನಮ್ಮ ಜೀವನ ಇಂಥ ಸುಗಂಧವ. ಲಕ್ಷ ಸೇವರ ಜನ್ಮತ್ರಿಗೆ ಭೋಗ ಭಾಗಿಯಾಗಿದೆ ಮಾನವ, ಏನು ಕಳ್ಕೊಂಡಿಲ್ಲ ನಾವು ಜೀವನದೊಳಗೆ. ಲಕ್ಷ ಸೇವರಿಸಿ ಎವನಿಗೆ ಕಳ್ಕೊಂಡು, ಯಾವಾಗ ಹುಲಿ ಇದೆಯಾರ, ಹಾವು ಇದೆಯಾರ, ತೇಳು ಇದೆಯಾರ, ಲತ್ತಿಂದಿಯಾರ, ಬುಚ್ಚ ಬಿಡ್ದಿಯಾರ, ಯಾನ ತಿಂದು, ಯಾವಾಗ ಯಾನ ಮಾಡಿದಿ, ಭಾಳ ಬಲ ಇದ್ದಿ, ತಾಕತ್ತಿತ್ತು, ಭಾಳಷ್ಟು ಭಾಳಷ್ಟು ಇದ್ದಿ, ಆದ್ರೆ ಈ ಜನ್ಮಕ್ಕೆ ಕಳ್ಕೊಂಡು ಈ ಜನ್ಮಕ್ಕೆ ಬಂದು ಈ ಜನ್ಮನ ಕಳ್ಕೊಡಪ್ಪ. ಯಾಕಂತ ಕೇಳಿದ್ರೆ ಬಾಲ್ಯವಸ್ಥೆ ಭಾಳ ಭಾಳ ಚಂದಿತ್ತು, ಭಾಳ ಅಪರೂಪಿತ್ತು, ಭಾಳ ಬಂದು ಲ್ಯಾಕ್ ಮಾಡ್ತಿದ್ವು, ನಿಂಗೆ ಭಾಳ ಕಿಮ್ಮತ್ ಕೊಡ್ತಿದ್ವು, ಪಪ್ಪಿ ಕೊಡ್ತಿದ್ವು, ತಿಲ್ಲ ಕೊಡ್ತಿದ್ವು, ಮಗ ಮಗ ಅಂತ ಎತ್ಕೊತಿದ್ವು, ಬಳಿಕ ಅಂದ್ರೆ ಆ ಉಮ್ಮನೂ ಕಳ್ಕೊಂಡೆವು. ಮುಂದೆ ಬರೋಂಥ ಯವನ್ ಸಮಯನು ಬಂತು, ಯವನ್ನು ಬಹಳಷ್ಟು ನೀವು ಭಾಳ ಮರದಿ, ಭಾಳ ಬಾಯಿ ಅನ್ಸ್ಕೊಂಡು ಅದು ಬಳಿಕ ಅದೂ ಕಳ್ಕೊಂಡಿಲ್ಲಪ್ಪ, ಅದಕ್ಕೂ ಹಿಡಿಯೋದು ತಾಕತ್ ಆಗಿಲ್ಲ. ಮುಂದೆ ಮುಪ್ಪಿನ ವ್ಯವಸ್ಥೆ ಹೊಂಟದ, ಮುಂದೆ ಮುಪ್ಪಿನ ವ್ಯವಸ್ಥೆ ನಡೆದದ, ಅದಕ್ಕೆ ಹಿಡಿಯೋದಾಗಿಲ್ಲ. ಆದರೆ ನೀ ಯಾಕೆ ಸಮರ್ಥದ ಕುಳ್ಕೊಲ್ಲಪ್ಪ ಜೀವನಕ್ಕೆ, ನಾ ಯಾಕೆ ಬಂದಿದ್ದೆ ಹೋಗ, ನಾನು ಬರೋದೇನದ. ಹಾಂ, ನಾವು ಅಂತೀವಿ ನನ್ನ ಹೆಂಡತಿ, ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಇಜ್ಜತ್, ನನ್ನ ಕಿಮ್ಮತ್ ಕೀರ್ತಿ ಮಾನ ಸಮಾನ ಬೆಲೆ ಮಾತ್ರ, ಇವಿಲ್ಲ, ಇದು ಯಾರು ಇಲ್ಲ, ಯಾರು ಆಗಿಲ್ಲ, ಆಗೋದೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾವ, ಯಾರು ಸೆಂಕ್ ಹೋಗಿಲ್ಲ, ನಾವೂ ಸೆಂಕ್ ಏನಿಲ್ಲ. ಇಲ್ಲಿ ಜೀವನದೊಳಗೆ ಒಂದು ಒಳ್ಳೆಯದು ಸಂಘ ಮಾಡಿ, ಸತ್ಸಂಗ ಯಾವ ಸತ್ಸಂಗ ಮಾಡಿ ಜೀವನದೊಳಗೆ ತಂತ ಅರಿಕೊಂಡು ಜೀವನದೊಳಗೆ ಜನ್ಮ ಸಾರ್ಥಕ ಮಾಡಿದ್ರೆ ನಮ್ಮ ಜೀವನದ ಸರ್ವಶ್ರೇಷ್ಠ ಒಂದು ದಾರಿ ದೀಪ, ದಾರಿ ಮಾರ್ಗ ಆಗಿ, ದಾರಿ ದೀಪ ಆಗಿ ಜೀವನದೊಳಗೆ ಮುಂದಕ್ಕೆ ಹೋಗೋದೇ ಒಂದು ಧರ್ಮದ ಹೊರತು ಅದಕ್ಕೆ ಬಿಟ್ಟು ಮತ್ತೆ ಇಲ್ಲ. ಹಿಗ್ಗದು ಬೇಡ, ನಾ ಕುಗ್ಗದು ಬೇಡ, ನಾ ಹಿರ್ಸಿ ಬೇಡ, ನಾ ಸಿಟಿ ಬೇಡ, ಯಾರಿಗೆ ಅಂಬೋದು ಬೇಡ, ಯಾರಿಗೆ ಹಂಚ್ಕೋದು ಬೇಡ, ಯಾರು ಸರಿ ಯಾರು ಹಂಚ್ಕೋದು ಬೇಡ. ಅಪ್ಪ ನೀ ಇಲ್ಲಿದ್ದು ತಿಳ್ಕೊಂಡು ಒಳಗಿದ್ದಂಥ ಅತ್ತ ಅಂತರಾತ್ಮಕ್ಕೆ ಎಬ್ಬಿಸಿ ಮಾತಾಡಿಸಿ ಕುನಡ್ಕೊಂಡು ತೃಪ್ತ ಆನಂದ ಪ್ರಮಾಣ ಪ್ರಾಪ್ತಿ ಮಾಡ್ಕೊಂಡು ಜೀವನ ಪರಮುಕ್ತಿ ಪಾಲನಾಗು. ಇದಕ್ಕೆ ನಿನ್ನ ಭವ ಇದೆ, ನಿನ್ನ ಸಂಬಂಧದ ನೀ ಏನು ಬಿಡ್ತೀವಿ ಪರಮಾತ್ಮ ಕುಳ್ಳ ನಡೆಯನ. ಶಾಶ್ವತದ ವಸ್ತು ಕೇಳು, ಅದ್ರ ಅಶಾಶ್ವತ ವಸ್ತು ಕೇಳಬೇಡ. ಯಾಕಂತ ಕೇಳಿದ್ರೆ ಇದು ಜೀವನ ಬಹಳ ಅಮೂಲ್ಯದ, ಇದು ಹೋಯ್ತು ಮತ್ತೆ ಸಿಗಲ್ಲ. ಒಂದು ಸಮಯ ಹೋಯ್ತು ಆ ಸಮಯ ಸಿಗಲ್ಲ, ಒಂದು ದಿವಸ ಹೋಯ್ತು ಆ ದಿವ್ಸ ಸಿಗಲ್ಲ, ಒಂದು ತಿಂಗಳು ಹೋಯ್ತು ತಿಂಗಳು ಸಿಗಲ್ಲ, ವರ್ಷ ಹೋಯ್ತು ವರ್ಷ ಸಿಗಲ್ಲ, 10 ವರ್ಷ ಹೋದ್ರು 10 ಸಿಗಲ್ಲ, ಈ ಔಷ ಬಂತು ಔಷ ಹೋಯ್ತು ಮತ್ತೆ ಯಾ ಔಷ ಸಿಗಲ್ಲ ಕೈಕೋ ಜೀವನಕ್ಕೆ, ಇದು ಯಾಕೆ ಸಿಗಲ್ಲ ಬಂದಿದ್ದು ಹೋಗ. ಚಾಯ್ ನೀ ಹೆಣ್ಮಗಳು ಇದ್ದಿರ್ಬೇಕು, ನೀ ಗಂಡಸು ಮಗು ಇದ್ದಿರ್ಬೇಕು, ಚಾಯ್ ನೀ ಪೋರ್ ಇದ್ದಿರ್ಬೇಕು, ನೀವು ಪೋರ್ ಇದ್ದಿರ್ಬೇಕು, ಅಲ್ಲಿ ಬಿದ್ದಿರ್ಬೇಕು, ಅಲ್ಲಿ ಬಂದಿರ್ಬೇಕು, ಭಾಳ ಕೆಂಚಿಗಿದ್ರು ಭಾಳ ಕರುಗಿದ್ದಿರ್ಬೇಕು, ಭಾಳ ರೊಕ್ಕ ಇದ್ದಿರ್ಬೇಕು, ಭಾಳ ಇರ್ಲಾಕಿಲ್ಲ, ಭಾಳ ಅಜ್ಞಾನ ಇದ್ರೆ, ಭಾಳ ಸುಗ್ನ ಇದ್ದಿರ್ಬೇಕು. ಬಳಿಕಂದ್ರೆ ಮಾಡ್ದೇನಪ್ಪ ನೀ ಜೀವನದಾಗ ಜನ್ಮಕ್ಕೆ ಏನು ಮಾಡ್ಕೊಂಡು ಕಳ್ಕೊಂಡಿಲ್ಲೋ, ಕಳ್ಕೊಡಪ್ಪ ಜೀವನ ಭಾಳ ಅಮೂಲ್ಯದ, ಈ ಜನ್ಮ ಭಾಳ ಅಮೂಲ್ಯದ, ಸಿಕ್ಕಿದ್ದಕ್ಕೆ ಉಪಯೋಗ ಮಾಡ್ಕೊ. ಹ್ಯಾಂಗೆ ಉಪಯೋಗ ಮಾಡ್ಬೇಕು ಅಂತ ಕೇಳಿದ್ರೆ ತನತ ಅಳದಿ ತಂತ ಅಳಿ ಬನ್ನಿ ಫಸ್ಟ್. ನಾನು ಯಾರು ಅಂಬೋದು ಅಂಬ ಬಿಟ್ಟು ನಾ ನಿನ್ನವ ಅಂತೇಳಿ ಯಾವ ಈ ಭೌಗೋಳಕ್ಕೆ ಭಾಗಿಯಾಗಿದ್ದೇವೋ, ನಾ ಒಂದವ ಎಡ್ಡವ ಮೂರವ ನಾಲ್ಕವ ಐದವ ಆರವ ಏಳು ಅನ್ಬೇಡ, ನಾ ಯಾವನು ಇಲ್ಲಿ ಯಾರ ಲಂಬಡ್ದೂ ಇಲ್ಲ, ನಾ ಯಾರ ಲಂಬಡ್ದು ಇದ್ದ ಅಂತ ಕೇಳಿದ್ರೆ ನಾನು ಜೀರೋ ಲಂಬಡ್ದವ ಇದ್ದ ಅಂತ ಹಿಂಗೆ ಫೀಲ್ ಮಾಡ್ತೀನಿ. ನಾ ಜೀರೋ ಇದ್ದ, ನಂಗೇನು ಕಿಮ್ಮತ್ತಿಲ್ಲ, ಕಿರಿಸಿಲ್ಲ, ಮಾನ ಇಲ್ಲ, ಸಂಬಂಧ ಇಲ್ಲ. ಯಾರಕ್ಕ ಮಾನ ಸಂಬಂಧರು ಇದ್ದರು ಯಾರು ಹೋದ ಸಂಗ ಹೇಳ್ರಿ, ಅವ್ರ ಹೊಲ ಇಲ್ಲಿ, ಅವ್ರ ಮನೆ ಇಲ್ಲಿ, ಅವ್ರ ಜಾತಿ ಇಲ್ಲಿ, ಅವ್ರ ಗೋತ್ರ ಇಲ್ಲಿ, ಅವ್ರ ರೊಕ್ಕ ಇಲ್ಲಿ, ಅವ್ರ ರೂಪಾಯಿ ಇಲ್ಲಿ, ಎಲ್ಲ ಇಲ್ಲೇ. ನಾವು ಜಾತಿ ಗೋತ್ರ ಯಾವ ಹಚ್ತೇವಿ, ಅಜ್ಞಾನದೊಳಗೆ ನಾವು ಜಾತಿ ಬೇದ ಹಚ್ತೇವಿ.
ಊರು ಹಚ್ತೇವಿ, ಸಿಮಿ ಹಚ್ತೇವಿ, ಡಿಸ್ಟಿಕ್ ಹಚ್ತೇವಿ. ನಾವು ಯಾವಾಗ ಏನೇನು ಬಂತು ಒಳಗಿದ್ದಂಥ ಅಂತರಾತ್ಮಗ ನೀ ಯಾವ ಧರ್ಮದ ಹೇಳ್ತಾನೆ ನಾವ ಇಲ್ಲ ಯಾರು ಅದನ್ನ ಶಬ್ದ ನಂಬ್ತಿಲ್ಲ ಕುಂತದ. ನೀ ಆ ಕುಲದವ ಇದ್ದೀನಿ, ಈ ಕುಲದವ ಇದ್ದೀನಿ, ಹಿಂಗಿದ್ದೀನಿ, ಹಾಗಿದ್ದೆ ಅಂತ ಯಾವನೋ ವ್ಯಕ್ತಿ ಅಂದಿನ ಮಾತು ಕೇಳಿ ಅಂತ ಲೇಕೊಂತಿದ್ದ ಬಿಟ್ಕೊಡು. ಒಳಗಿದ್ದಂಥ ಆತ್ಮ ಯಾ ಕುಲ ರಂಗರೂಪ ಇಲ್ಲ, ಯಾ ಕುಲ ಇಲ್ಲ, ಚೈತನ್ಯ ಸ್ವರೂಪ ಜಗಭರಿತದ. ಜಗದ ಆಡಬ್ರ ಆಡಬ್ರ ಅಂತ ವಸ್ತು ಅದ, ಅದಕ್ಕೆ ನೀವು ರಂಗರೂಪ ಕೊಡ್ಲಾಕ್ ಹೋಗ್ಬೇಡ, ಅದು ಸೀಮಿತ ಮಾಡಕ್ ಹೋಗ್ಬೇಡ. ಸೀಮಿತ ಭಾಳ ದಿಕ್ಕತ್ ಇರ್ತದ. ಪುಣ್ಯಾತ್ಮ ಸ್ವಲ್ಪ ಎದ್ದೀವಿ ಎದ್ದೋಳು ಜೀವನ ಇದಕ್ಕೆ ಭಾಳ ತಿಳ್ಕೊ, ತಿಳಿದ್ರು ಭಾಳ ಉಳಿತದ. ತಿಳಿಲಿಲ್ಲ ಜೀವನ ನಾವು ಉಳಿದಂತ ತಾಕ ವಿಸ್ಮ ತಾಕತ್ ಆಗಲ್ಲ. ಯಾಕಂತ ಕೇಳಿದ್ರೆ ಈ ಬೋಧ ಭಾಗಿದೀವಿ ಪುಣ್ಯಾತ್ಮಗಳೇ. ಈ ಜನ್ಮ ಅಮೂಲ್ಯ, ಇಷ್ಟು ಅಮೂಲ್ಯ ಅದ್ರಿ, ಇದ್ರ ಹೇಳೋದಾಗಲ್ಲ. ಒಟ್ಟು ಅನ್ಯ ಮಾಡ್ಲಾಕ್ ಹೋಗ್ಬೇಡ. ನೀವು ಅನ್ಯ ಮಾಡ, ಒಬ್ರಿಗೆ ಮಜ್ಲಾಕ್ ಹೋಗ್ಬೇಡ, ಒಬ್ರು ತಿಲ್ಲಾಕ್ ಹೋಗ್ಬೇಡ, ಅವ್ರು ಅನ್ನ ಉಳ್ಳಾಕ್ ಹೋಗ್ಬೇಡ, ಹಣ್ಣು ಉಳ್ಳಾಕ್ ಹೋಗ್ಬೇಡ, ಒಬ್ರಿಗೆ ಹೊಡ್ಲಾಕ್ ಹೋಗ್ಬೇಡ, ಬೈಲಾಕ್ ಹೋಗ್ಬೇಡ, ಏನು ಮಾಡ್ಲಾಕ್ ಹೋಗ್ಬೇಡ. ನೀವೊಂದು ಬಂದಿದ್ದ ಪ್ರಾಣಿಯಾಗಿ ಜೀವ ತಗೋಣ, ಜೀವ ಶುದ್ಧ ಮಾಡಿ ಸಿದ್ಧ ಭಾವ ಇಟ್ಕೊಂಡು ಜೀವನೊಳಗೆ ಆ ಪರಮಾತ್ಮ ನೀನು ನೋಡ್ತಾನೋ. ಆದರೆ ಒಬ್ರಿಗೆ ಅಂಡಾಡೋದು ಬೇಡ, ಅವ್ರಿಗೆ ಕೊಂಡಾಡೋದು ಬೇಡ, ಒಬ್ರಿಗೆ ಅಲ್ಲದು ಬೇಡ, ಒಬ್ಬ ಅಲ್ಲಿಸ್ದೆ ಬೇಡ. ನೀ ಯಾರಿಗೆ ಕೊಂಡಾಗಲಾಡ್ದು ಜೀವನೊಳಗೆ ಭಾಳ ಅಪರೂಪ ಆಗಿ ಮಾಡು ಜೀವನ. ಇಟ್ಟು ಅಪರೂಪ ಭಾಳ ಅಂತಂದ್ರೆ ಭಾಳ ಅಪರೂಪ ಮಗು ಹೇಗಿರ್ತದಲ್ಲ ಎಲ್ಲರೂ ಉಳಿಮೇಲೆ ಹಂಗೆ, ಆ ಮಗು ಹ್ಯಾಂಗೆ ಮಗುಳ ಸ್ವರೂಪನ ಜೀವನದಾಗಿ ಮಗುವಾಗಿ ಎಲ್ಲ ಉಳಿಮೇಲಾಡಿ ಜೀವನದಾಗ ನಡೆದಾಡ್ತ ಹೋಗರಿ. ಯಾಕಂತ ಕೇಳಿದ್ರೆ ಈ ಜನ್ಮ ಭಾಳ ಅಮೂಲ್ಯಪ್ಪ, ಮತ್ತು ಸಿಗಲ್ಲ. ಇವತ್ತು ಹೋಗಿದ ಒಂದು ಸಮಯ ನಾಳೆ ಯಾರು ತಂದುಕೊಡಲ್ಲ, ಇವತ್ತು ಹೋಗಿದ ಸಮಯ ನಾಳೆ ಯಾರಿಗೂ ಯಾರು ಕೊಡಲ್ಲ, ಯಾರಿಗೆ ಕೊಡೋನು ಆಗಲ್ಲ. ಈ ಬಗುದ ಭಾಗ್ಯದಲ್ಲಿ ಪುಣ್ಯಾತ್ಮಗಳೇ ಜನ್ಮ ಅಮೂಲ್ಯದ ಸಿಕ್ಕಿದ್ದ ಉಪಯೋಗ ಮಾಡ್ಕೊರಿ, ಧನ್ಯ ಮಾಡ್ಕೊರಿ. ಜನ್ಮ ಭಾಳ ಸುಗಂಧ ಸುಂದರ ವೈಭವ ಅದ, ಆದರೆ ಈ ಭೋಗ ಭಾಗ್ಯಗಿದ್ದೀವಿ ನಾವು ನೀವೆಲ್ಲ. ಈ ಜನ್ಮ ಅಮೂಲ್ಯ ಅಮೂಲ್ಯ ಅಮೃತಮೇ ಸಮಯ. ಈ ಸಮಯವಿತ್ತ ಮತ್ತು ಸಿಗಲ್ಲ. ನಾಳೆ ಕೆಂಬರ್ತದೋ ದಮ್ ಬರ್ತದೋ ಲಘು ಹಿಡಿತದೋ ಹೈ ಬಿ ಪಿ ಆಯ್ತದೋ ಲೋ ಬಿ ಪಿ ಆಯ್ತದೋ ಶುಗರ್ ಆಯ್ತದೋ ಅಟ್ಯಾಕ್ ಆಯ್ತದೋ ಯಾರಿಗೆ ಗೊತ್ತಿಲ್ಲಪ್ಪ. ನಾಳೆ ಸಮಯ ಹಾಗಿಲ್ಲ. ಯಾವಾಗ ನಾವು ಸ್ವಸ್ಥ ಇರ್ತೇವೋ ಮಸ್ತ್ ಇರ್ತೇವೋ ಆಗ ಭಕ್ತಿ ಮಾಡು, ಪುಣ್ಯ ಮಾಡು, ಪುನಸ್ಥ ಮಾಡು, ಹರಗುರುಚರಣ ನಾಮಚರಣೆ ಮಾಡು, ಸತ್ಸಂಗ ಮಾಡು, ಅಭ್ಯಾಸ ಮಾಡು, ಪುಣ್ಯ ಮಾಡು, ದಾನ ಮಾಡು, ಧರ್ಮ ಮಾಡು, ದಯಪಾಲಿಸು, ಶೀಲವಂತನಾಗು, ದಯವಂತನಾಗು, ಧರ್ಮವಂತನಾಗು, ಕರುಣ ಸಾಗರ ಆಗು, ಕರುಣೆಯಾಗಿ ಜೀವನದಾಗ ನಡೆದಾಡಪ್ಪ ಜೀವನವಾಗ. ಈ ಸಮಯ ಭಾಳ ಅಮೂಲ್ಯ, ಈ ಸಮಯ ನಾಳೆ ಸಿಗಲ್ಲ. ಇದಕ್ಕೆ ಉಪಯೋಗ ಮಾಡ್ಕೊ, ಉಪಯೋಗ ಮಾಡ್ಕೊ. ಯಾವಾಗಲೂ ನಾ ಈ ಪಾಯಿಂಟ್ ಇದ್ದ ನಾ ಈ ಈ ವಸ್ತು ಈ ಈ ಪ ಈ ವಸ್ತುದ ಇದ್ದಾನ ಇಟ್ ಹಿಂಗಿದ್ದ ಅಂತ ತಿಳ್ಕೊಬೇಡ. ನಾ ಯಾನ್ ಬಿ ಇಲ್ಲ, ಈಗ ಬಿ ಇಲ್ಲ, ನಾ ಯಾವಾಗೂ ಇಲ್ಲ. ಯಾನ್ ಕಿಮ್ಮತ್ ರೀ ನಮ್ದು, ಯಾಕೆ ಕಿಮ್ಮತ್? ನಾ ಯಾರು ಶಾಣೆ, ನೀವೊಂದು ಶಾಣೆ. ಇವತ್ತು ನಾವು ಇದ್ದಜಿಂದ ಭಾಷಣ ಮಾತಾಡ್ತೇವೆ, ನಾಳೆ ಸತ್ಯವನ್ನ ಇಲ್ಲಿರ್ತೇವೆ, ಮಣ್ಣಾಗಿರ್ತೇವೆ. ಇವತ್ತಿನ ಕಿಮ್ಮತ್ ಏನು ಕಿಮ್ಮತ್ ನೋಡ್ರಿ ನಾವು ನೀವೆಲ್ಲ? ಏನು ದುಷ್ಪನ್ ಮಾಡ್ರಿ? ನಿಮ್ಮ ನಾವು ಬೈಯ್ಯಾರ, ನೀವು ನಮ್ಗೆ ಹೊಡೆಯಾರ? ಯಾರಿಗಾರು ಹೊಡೆಯಾರು ಇಲ್ಲಿ? ಯಾರಿಗಾರು ಬೈಯ್ಯಾರ ಇಲ್ಲಿ? ಯಾರಿಗಾರು ಹೊಡೆಯಿಲ್ಲ? ಯಾರಿಗಾರು ಬೈಯಿಲ್ಲ? ಯಾನ್ ಕಿಮ್ಮತ್ ಇಲ್ಲ, ಕೀರ್ತಿಲ್ಲ. ಬಂದೇ ಹೋಗಿ ಬಂದು ಹೋಗೋರು ಎಲ್ಲ ಮಸ್ತ್ ಅವ್ರು. ಹಾಂ, ಭಗವಂತ ನನ್ನ ಕೈದಾಗ 10 ಲಕ್ಷ ಕೊಟ್ಟು ನೋಡ್ಯಾನ, ಅದಕ್ಕೆ ಚಲೋ ಮಾಡ್ಕೊಬೋದು. ನನ್ನ ಭಗವಂತ ನನ್ನ ಕೈದಾಗ ಗುಡಿಸಿ ಕೊಟ್ಟನ, ಅದು ಚಲೋ ಮಾಡ್ಕೊಬೋದು. ಇದೇನಿಲ್ಲ, ಇದು ದುಃಖನ ಪಡ್ಲಿ ಹಾಕ್ಕೊಡು. ಭಾಳ ಅಪರೂಪ ಬೈ. ಯಾರನ್ನ ಹಾವು ಮಾಡ್ರಿ, ಯಾರಿಗೆ ಅನ್ ನೋಡ್ರಿ, ಯಾರಿಗೆ ಹಿಡಿಸಿ ಬಿಡರಿ, ಯಾರಿಗೆ ಕೇಳಿ ನೋಡ್ರಿ, ಯಾರಿಗೆ ಹೊಡೆದು ನೋಡ್ರಿ, ನಾವು ಯಾರಿಗೆ ಕೆಡಕ್ ನೋಡ್ರಿ. ಎಂಬ ಯಾರಿಗದ? ಬಂದಿದ್ದು ಖಾಲಿ, ಹೋಗೋದು ಖಾಲಿ. ಬಂದೇ ಸಿಕ್ಕದೆ ಎಲ್ಲ ಹೋದಂತ ದುಷಿ ಬಂದ ಸಿಕ್ಕ ಮತ್ತು ಹೋಗ್ರಿ, ಬಿಟ್ಟು ಹೋಗೋದು ಯಾರು? ಅಮೂಲ್ಯ ಜೀವನದ ಅಮೂಲ್ಯವಾಗಿ ಬಾಳು. ಹಾಂ, ಎಲ್ತಂಗಿದ್ದು ಅಲ್ತಂಗೆ ಕೈ ಜೋಡಿಸಿ ವಿನಯಿಂದ ಭಾವ, ಹೇ ಪರಮಾತ್ಮ ಬುದ್ಧಿ ಕೊಡು, ಜ್ಞಾನ ಕೊಡು, ಅರು ಕೊಡು, ಸೋಜ್ ಕೊಡು, ಸಮಜ್ ಕೊಡು, ಸತ್ಸಂಗ ಕೊಡು, ಅಧ್ಯಾತ್ಮ ಕೊಡು, ಹರಗುರುಚರ ಮತ್ತು ನಾಮಸ್ಮರಣೆ ಟೇಮ್ ಕೊಡು, ಒಂದು ಗುರುವಿನ ಪಾದ ಕೊಡುವಪ್ಪ, ಜನ್ಮ ಸಾರ್ಥಕ ಮಾಡು, ಹಂತ ಗುರು ಸಮರ್ಥ ಕೊಡು ಅಂತ ತಿಳ್ಕೊಂಡು ಯಾವಾಗಲೂ ಒಂದು ಪಾದೆ ಕೊಡು. ಅದೇ ಅದು ಜ್ಞಾನ ಕೇಳ್ತೇವೆ, ನಿಮಗೆ ಕೇಳು. ಇದಕ್ಕೆ ಬಿಟ್ಟು ಮತ್ತೆ ಏನು ಕೇಳೋಕ್ಕೆ ಬೇಡ. ಇದಕ್ಕಿಂತ ಸಂಪತ್ತು ಜಗದಾಗ ಮತ್ತೆ ಯಾವ ಸಂಪತ್ತಿಲ್ಲ, ಸರ್ವಶ್ರೇಷ್ಠ ಸಂಪತ್ತು ಇದ. ಯಾವನು ಜೀವನ ಕಂಕಿಂಕರ ಭಾವ ಇದ್ದ ಜೀವನದ ಬಾಳು, ಈ ಬೋಧನ ಭಾಳ ಅಪರೂಪ ಆಗಿ ಬಾಳ್ತಿ. ಈ ಜೀವನ ಭಾಳ ವಿಚಿತ್ರ ಜೀವನದ. ಇದಕ್ಕೆ ಯಾಕಂತ ಕೇಳಿದ್ರೆ ಪುಣ್ಯದ ಬಲ ಭಾಳ ಬೇಕು. ಯಾವಾಗ ಮೋಹಿತ ಬೇಡ ಬೇಡ, ಭಾಳಷ್ಟು ಇಷ್ಟು ಹೇಳಕತ್ತಿವಳು ಭಾಳ. ಮೋಹಿತ ಬೇಡ, ಮೋಹಿತ ಜೀರೋ ಮಾಡ್ಯಾಕ, ಫೈಟ್ ಜೀರೋ ಮಾಡ್ಯಾಕ. ಮೋಹ ಜೀವನ, ಈ ಮೋಹನಿಂದ ಜೀವನ ಇತ್ತು ಚಮತ್ಕಾರ ಕಾಣುತ್ತಿಲ್ಲ, ರಂಗ್ ಬಿರಂಗಿ ದುನಿಯಾಗ ಕಾಣುತ್ತೆ ಮೋಹಿತದಿಂದ. ಆದರೆ ಅದು ಮಾತ್ರ ಇಲ್ಲ, ಇವತ್ತು ಅಮೂಲ್ಯ ಜೀವನ, ಅಮೂಲ್ಯ ಮಾತು. ಅದನ್ನ ನೀವು ಸುಟ್ಟೆ ಬೇಡ, ನಗುನೆ ಬೇಡ, ಅಳುನೆ ಬೇಡ, ಹಿಗ್ಗೆ ಬೇಡ, ದುಃಖ ಬೇಡ. ಎದು ಬಂದು ನಗ್ತಾರು, ಎದು ಬಂದು ನಗ್ತಾರು, ಮಸ್ತಿರು. ಮಂದಿ ಹುಚ್ಚಲ್ಲಿ, ಶಾಣೆ ಅಲ್ಲಿ ಅಲ್ಲಿ ಯಾಕಂಬಲು, ಅದು ನಿನ್ನ ದಾರಿ ನೀ ಬಿಡಬೇಡ. ನಾಳೆ ಶಾಣೆ ಅಂದವು ಅವ್ರು ಅಲ್ಲೇ ಉಳಿದವ್ ನೀವು ಹುಚ್ಚಾಗಿಲ್ಲ, ಶಾಣೆ ಆಗಿಲ್ಲ. ಯಾರು ಹುಚ್ಚದವು ಹುಚ್ಚಂದಿಲ್ಲ, ನೀವು ಶಾಣೆ ಅಂದ್ರೆ ಶಾಣೆ ಆಗಿಲ್ಲ. ನೋಡ್ರಿ ಮೀರಾಬಾಯಿಗೆ ಏಸು ಮಂದಿ ಯಾರು ಅಂದಿಲ್ಲರಿ? ಯಾರು ಹುಚ್ಚಂದು, ಯಾರಿಗೆ ಮಸ್ತಿ ಆದ, ಯಾರು ಮಸ್ತಿ ಆಗಿದ್ದು ಹೆಂಗಸಿಗೆ ಮಸ್ತಿ
ಈ ಹೆಂಗಸಿಗೆ ಮಸ್ತಿ ಹೆಚ್ಚಾಗ್ಯದೊಂದು, ಯಾರು ಹುಚ್ಚಾಗ್ಯದೊಂದು, ಈಗ ಯಾರು ಜವನಿ ಹೆಚ್ಚಾಗ್ಯದೊಂದು, ಇದು ಬಹಳ ಕಂಗಲ್ ಹೆಂಗಸಂದು, ಬಹಳಷ್ಟು ಮಂದಿ ಬಹಳ ಅಂದು ಬಳಿಕಂದ್ರ ಯಾರ ಭಾವ ಹೆಂಗಿತ್ತು ಹಂಗೆ ಅಂದು ಬಳಿಕಂದ್ರ ಅಕ್ಕಿ ಅಕ್ಕಿ ಅವರೊಬ್ಬರೇ ಆಗಳೆ ಅಂದ್ರಿ, ಹುಚ್ಚೆಗಳ ಕೈಯಗಳ ಬೇಕಾದಾಗಳ ಹೆಂಗಾಗಳ ಅಕ್ಕಿಗಳು ಈ ದಿನಕ್ಕೆ ಅಕ್ಕಿ ಆಗಿ ಇವತ್ತಿನ ಜಗದಾಗಿದ್ದಂಥ ವ್ಯಕ್ತಿ ಯಾರೋ ಅನ್ನೋಡು ಬಳಿಕಂದ್ರೆ ಇವತ್ತು ಮೀರಾಬಾಯಿ ಭಗವಂತನ ಶ್ರೇಷ್ಠ ಆಗಿ ಬಾಕಿನ ಹೆಸರು ತೆಗಿಬೇಕಾದ್ರೆ ಇವತ್ತು ಅಕ್ಕಿ ಮಾಡಿದ ಫಲ ಅದ್ರ ನಮಗೆಲ್ಲ ಉದಾಹರಣೆ ಭಾಳವ. ಆದ್ರೆ ಆ ಉದಾಹರಣೆ ನೋಡಿ ನಾವು ಮಾಡೋ ಜೀವನದೊಳಗೆ ಅವ್ರ ಅಂದವ ಇವ್ರು ಅಂದವ ಇವ್ರು ಮಾಡ್ರವ ಅವ್ರು ಮಾಡ್ರ ಇಲ್ಲ ಯಾರಿಲ್ಲ ನೀ ಯಾರಿಗೆ ನೋಡ್ಬೇಡ. ಹ್ಯಾಂಗ ಒಂದು ಕುದುರೆ ಈ ಮದುವೆಯಾಗ ನಾವೆಲ್ಲ ನೋಡ್ತೇವೆ ಮದಿಮಕ್ಕಳು ಮದಿಮಗ ಮದಿಮಗ ಆ ಕುದುರೆ ಮೇಲೆ ರಥ ಮ್ಯಾಗ ಕೂಡ್ತಾರೆ ರಥ ಮುಸ್ತಾ ಇರ್ತಾವ ಲೈಟ್ ಮಿಸ್ತಾ ಇರ್ತಾವ ಅದು ಕುದುರೆ ಹ್ಯಾಂಗ ಕರ್ತಾವ ನೋಡ್ರಿ ಕಣ್ಣಿಗೆ ಕದ ಹಿಂಗೆ ಕುಣಿ ಕುದುರೆ ಹಿಂಗೆ ಕರ್ತಾವ ಅತಿಬಿ ಕುಕ್ಕಣ್ಣ ಕಾಣಿಸೋದು ಇತ್ತು ಕಾಣಿಸೋದು ಮುಂದೆ ಕಾಣಿಸ್ಬೇಕಲ್ಲ ಹಂಗ ನಮ್ಮ ನಿಗಾ ಹಂಗಿರ್ಲಿಕ್ಕೆ ಅಂದ್ರೆ ನಮ್ಮ ನಿಗಾ ಮುಂದಿರ್ಲಿ ಕುದುರೆಗೆ ಹ್ಯಾಂಗ ತಗ್ಲಿದ್ ಕಣ್ಣಿಗೆ ಕಾಣಿಸ್ ಕಟ್ತಾವೋ ಕಣ್ಣಿಗೆ ಯಾಕೆ ಕಟ್ತಾವಂತ ಕೇಳಿದ್ರೆ ಕುದುರೆ ಮಂದಿ ಕಾಣಿಸ್ ಅಂದ್ರೆ ಓಡೋಯ್ತದ ಅದೇತ ಓಡೋದಂದ್ರೆ ಮ್ಯಾಗಿನ ಮದಿ ಮ್ಯಾಗ ಬೀಳ್ತಾವ ಬಿದ್ದಂದ್ರೆ ಮಾತು ಮುಗಿತು ಪೆಟ್ಟ ಆಯ್ತದ ಅಂತ ತಿಳ್ಕೊಂಡು ಕುದುರೆ ಕಣ್ಣಿಗೆ ಕಟ್ತಾವ ಕುದುರೆ ನಾನು ಎಲ್ಲಿಗೆ ಬಂದು ಮುಂದಿರ್ಬೇಕಂತ ಕಟ್ತಾವ ಹಾಂ ನಾವು ಜೀವನ ಎದ್ ನೋಡ್ಬೇಕಂತ ಕೇಳಿದ್ರೆ ಮುಂದೆ ನೋಡ್ಬೇಕು ಬರ್ತಾ ಅಡ್ಡ ಪಿಟ್ಟು ನೋಡ್ಲಾಕ್ ಹೋಗ್ಬೇಡ ನಿಂದೆ ಆಡ ಮಾಡ್ಲಿ ನಕ್ಕವ್ ನಗ್ಲಿ ವರ್ಣಾಮಣೆ ಮಾಡ್ಲಿ ಏನ್ ಮಾಡ್ತಾವ ಮಾಡ್ಲಿ ಅವ್ರಿಗೆ ಬಿಟ್ಟಿದ್ದ ನಂಗೆ ಬಿಟ್ಟಿದ್ದಿಲ್ಲ ನಾ ಹೋಗೋದಾರಿ ಹೋಗ್ಬೇಕು ನಾ ಕುದುರೆ ಇದ್ದ ನನ್ನ ಮ್ಯಾಗಿದ್ದಂಥ ಮದಿಮಕ್ಕಳು ಪರಮಾತ್ಮ ಪರಮಿತ ಪರಮಾತ್ಮ ಮ್ಯಾಗ ಕುಂತಾನ ನಾ ಜಟಿಕೆ ಹೊಡೆದ ಮ್ಯಾಗ ಕುಳ್ತಾನವ ಅವ ಬಿದ್ದ್ರೆ ನನ್ನ ಜೀವನ ಸಾರ್ಥಕಿಲ್ಲ ನಾ ಜನ್ಮ ವ್ಯರ್ಥ ಒಳಗಿದ್ದಂಥ ಚೈತನ್ಯ ಸ್ವರೂಪ ಎಂದೂ ಠೇಸ್ ಪಡಿಸ್ಬಿಡ್ದ ನೀವು ಹಂಗೆ ನಮ್ಮ ಜೀವನ ಭಾಗ ಬಾಳರಿ ಹಂಗೆ ಅಪರೂಪಾಗಿ ಬಾಳರಿ ಈಗ ಹೋದಾಗ ಗೊತ್ತಾಗ್ಯದ ಇವತ್ತಿನ ಮಾಡಿದಾಗ ಗೊತ್ತಾಗ್ಯದ ನಾವೆಲ್ಲ ಸದಭಕ್ತ ಮುಕ್ತಿವಂತರಾಗ್ರಿ ಶಕ್ತಿವಂತರಾಗ್ರಿ ಆ ಸಮರ್ಥ ಗುರುನಾಥನ ನಾಮಶವನ ಮಾಡುತ್ತಾ ಜಪದಾನ ಮಾಡುತ್ತಾ ನಗುನಗುತ್ತಾ ಈ ಜೀವನ ಮಾಡೋಣ. ಇವತ್ತಿನ ಲಚ್ಚಾಣದ ಸಿದ್ಧಲಿಂಗೇಶ್ವರ ಮುರುಳುಪುರದ ಎಲ್ಲ ಲಿಂಗೇಶ್ವರ ಜಡಗಿಯ ಸಿದ್ಧರಾಮೇಶ್ವರ ನಮ್ಮೆಲ್ಲರ ಮನೆಯೊಳಗೆ ಸದಾವರಿ ನಂದಾದೀಪ ಗುರಿಲಿ ಎಂದು ಸರ್ವೇ ಜನ ಸುಖನೇ ಭವಂತು ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೀನಿ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕೀ ಜಯ. ಜಯ ಜನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವಾಯ. ಓಂ ನಮಃ ಶಿವಾಯ. ಸರಿ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.